ಬಾಸ್ ಅಂದ್ರೆ ಅಭಿಮಾನಿಗಳಿಗೆ ಏನೋ ಒಂದು ಕ್ರೇಜ್. ಸ್ಯಾಂಡಲ್ವುಡ್ ನಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನನಾಗಿ ಮೆರೆಯುತ್ತಿರೋ ದರ್ಶನ್ ಚಿತ್ರಗಳಿಗಾಗಿಯೇ ಅಭಿಮಾನಿಗಳು ಕಾಯುತ್ತಿರ್ತಾರೆ. ರಗಡಾಗಿ ಬಂದ ರಾಬರ್ಟ್ ಸಿನಿ ಪ್ರೇಕ್ಷಕರನ್ನು ರಂಜಿಸುವಲ್ಲಿ ಯಶಸ್ವಿಯಾಗಿದ್ದಾನೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ, ತರುಣ್ ಸುಧೀರ್ ನಿರ್ದೇಶನದ, ಉಮಾಪತಿ ಶ್ರೀನಿವಾಸ್ ನಿರ್ಮಾಣದ ಈ ಚಿತ್ರ ಸಾಕಷ್ಟು ಸದ್ದು ಮಾಡ್ತಿದೆ. 20 ದಿನಗಳಲ್ಲೇ 100 ಕೋಟಿ ಕೊಳ್ಳೆ ಹೊಡೆದು ಮುನ್ನುಗ್ಗುತ್ತಿರೋ ರಾಬರ್ಟ್ ರಿಲೀಸ್ ಆಗಿ ಇಂದಿಗೆ 25 ದಿನ. ರಾಬರ್ಟ್ ಚಿತ್ರ ನೋಡಿದ ವೀಕ್ಷಕರು ಸಿನಿಮಾಟೋಗ್ರಫಿ, ಚಿತ್ರಕತೆ ಹಾಗೂ ಹಾಡುಗಳನ್ನ ನೋಡಿ ಫುಲ್ ಫಿದಾ ಆಗಿದ್ದು ಡಿಬಾಸ್ ರನ್ನ ತೆರೆ ಮೇಲೆ ನೋಡಲು ಮುಗಿಬೀಳುತ್ತಿದ್ದಾರೆ. ಮತ್ತೊಮ್ಮೆ ಹಿಟ್ ಮೂವಿ ನೀಡುವ ಮೂಲಕ ಡಿಬಾಸ್ ಮತ್ತೆ ಬಾಕ್ಸ್ ಆಫೀಸ್ ಸುಲ್ತಾನ್ ಎಂಬುದನ್ನ ನಿರೂಪಿಸಿದ್ದಾರೆ. ಇನ್ನು ಸಿನಿಮಾದಲ್ಲಿನ ಖಡಕ್ ಡೈಲಾಗ್ಸ್, ಸಖತ್ ಫೈಟ್ ಹಾಗೂ ಕಾಮಿಡಿಯನ್ನ ನೋಡಲೆಂದೇ ಪ್ರೇಕ್ಷಕರು ಥಿಯೇಟರ್ಗಳಿಗೆ ಭೇಟಿ ನೀಡುತ್ತಿದ್ದಾರೆ. ರಾಬರ್ಟ್ ಮೂಲಕ ಮತ್ತೆ ಒಡೆಯನ ಅಬ್ಬರ ಶುರುವಾಗಿದೆ. ರಾಬರ್ಟ್ ಚಿತ್ರ ಪ್ರೇಕ್ಷಕ ಪ್ರಭುಗಳಿಗೆ ಇಷ್ಟವಾಗಿದ್ದು ಶತದಿನೋತ್ಸವ ಆಚರಿಸಲಿ ಎಂದು ಡಚ್ಚು ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ಫಿಲಂ ಬ್ಯೂರೋ, ಒನ್ ಪ್ಲಸ್ ನ್ಯೂಸ್, ಬೆಂಗಳೂರು.